ಯಾಕೆ ಮುರಿಗ ಏನಾಯಿತು? ಏ ಮುರಿಗ, ಸುತ್ತಿ ಬಳಸಿ ಮಾತನಾಡುವುದನ್ನು ಬಿಟ್ಟು ನೇರವಾಗಿ ವಿಷಯಕ್ಕೆ ಬಾ. ಮುರಿಗ, ಆ ಶಿವಶಂಕರರ ತಂಗಿ ಗರ್ಭಿಣಿಯಾದರೆ ಈ ನೇಕೆ ಎದೆ ಉಸಿರು ಬಿಟ್ಟು ಓಡಿ ಬಂದಿದ್ದೀಯ? ಅಪ್ಪ ಗೌಡ್ರ, ಇನ್ನು ಸುದ್ದಿ ತಿಳಿದವ ಎದೆ ಬಿಟ್ಕೊಂಡು ಓಡಿ ಬಂದೀನ್ರಿ. ಆ ಶಂಕರಿ ಏನಾರ ಇಲ್ಲಿಗೆ ಬಂದಂದ್ರ ನಿಮ್ಮ ಎದೆ ಉಸಿರು ಎಲ್ಲಿಂದ್ರಸ್ತಾನಂತ ನಂಗೆ ಭಯ ಆಗಾಕತ್ರಿ ಗೌಡ್ರ. ಅದಕ್ಕೂ ಮಿಗಿಲಾಗಿ ಆ ಶಂಕರ ಇಲ್ಲಿಗೆ ಏಕೆ ಬರುತ್ತಾನೆ? ನನ್ನ ತಮ್ಮನ ಮಾಡಲಿ ಬಿಡು ಮುರಿಗ. ಗಂಡ ಸಾಗಿ ಹುಟ್ಟಿದ ನನ್ನ ತಮ್ಮ ಒಂದು ಹೆಣ್ಣಿನ ಚಪಲವನ್ನು ಈಡೇರಿಸಿ ಅವಳನ್ನು ಗರ್ಭಿಣಿ ಮಾಡಿದನೆ ಅಂದರೆ ಇದು ಯಾವ ಮಹಾವಿಷಯ? ನಮಸ್ಕಾರ ಗೌಡರಿಗೆ. ಯಾರು? ಓಹೋ, ಹೊಸದಾಗಿ ಈ ಹುದ್ದೆಗೆ ಭರ್ತಿಯಾಗಿ ಬಂದ ಇನ್ಸ್ಪೆಕ್ಟರ್ ವಿಜಯ್. ಯಾಕೆ ವಿಜಯ್ ಈ ರೌಡಿ ಗ್ಯಾಂಗಿನೊಂದಿಗೆ ಈ ಗೌಡರ ಮನೆಗೆ ಪ್ರವೇಶ ಮಾಡಿದಲ್ಲ? ಯಾಕೆ ಒಬ್ಬನೇ ಬರುವುದಕ್ಕೆ ಭಯವಾಯಿತಾ? ನಿನ್ನದೇನು ಇಲ್ಲಿ? ಸುಮ್ಮನೆ ಹೊರಟು ಹೋಗು, ಇಲ್ಲ ನಿನ್ನನ್ನು ಸುಟ್ಟು ಬಿಡುವೆ ಮಗನೇ. ಏ ಗೌಡು, ತೂಕು ಎತ್ತಿದರೆ ಈಗಲೇ ನಿನ್ನನ್ನು ಅರೆಸ್ಟ್ ಮಾಡಿ ಬಿಡುತ್ತೇನೆ. ನಿನ್ನ ತಮ್ಮ ಎಲ್ಲಿದ್ದಾನೆ? ನನ್ನ ತಮ್ಮನ ಯಾಕೆ? ಲೇ ಗೌಡ, ಯಾಕೆ ಏನಂತ ಅನವಶ್ಯಕ ಪ್ರಶ್ನೆಯನ್ನು ಹಾಕುವುದಕ್ಕಿಂತ ಮುಂಚೆ ಆ ನಿನ್ನ ಲಜ್ಜಿಗೆಟ್ಟ ತಮ್ಮ ಎಲ್ಲಿದ್ದಾನೆ ಎಂದು ಇಲ್ಲ ಮೊದಲು ನಿನ್ನನ್ನು ಕಡಿದು ಹಾಕಿ ಆ ನಂತರ ನಿನ್ನ ತಮ್ಮನ ಹೆಣ ಉಳಿಸಬೇಕಾಗುತ್ತದೆ. ಹೆಣ? ಲೇ ಶಂಕರ, ಗೌಡಕಿಯ ಮನೆತನದಲ್ಲಿ ಹುಟ್ಟಿ ಗಂಡು ಗಚ್ಚೆ ಹಾಕಿ ಗಂಡು ಗಲಿಯಾಗಿ ನಿಮ್ಮಂಥವರ ರಕ್ತದ ಸೆಲೆಯನ್ನು ನೆತ್ತರದ ನದಿಯನ್ನಾಗಿ ಹರಿಸಿದ ಈ ದೇವೇ ಗೌಡನನ್ನು ಎದುರಿಸಲಿಕ್ಕೆ ಬಂದಿರುವೆಯೋ ಬರುವ? ಅನ್ಯಾಯದ ಆಟವನ್ನು ಆಡುತ್ತಿರುವ ನಿಮ್ಮಂತ ಕೊಪ್ಪಿದ ಕಪಿಯನ್ನು ಕೊಂದು ಹಾಕುವುದು ಈ ನೋಡು ಗೌಡ, ಖಾಕಿ ಬಟ್ಟೆ ನನ್ನ ಮೈ ಮೇಲೆ ಇದೆ ಎಂದು
ನಿನಗೆ ಕಾನೂನು ದೃಷ್ಟಿಯಿಂದ ಹೇಳುತ್ತಿದ್ದೇನೆ. ನಿನ್ನ ತಮ್ಮ ದೇವರಾಜ್ ಈ ಶಂಕರನ ತಂಗಿಗೆ ಯಾವುದೋ ಒಂದು ಉಪದೇಶವೇಳಿ ಪ್ರೀತಿಸಿ ಗರ್ಭಿಣಿ ಮಾಡಿದ್ದಾನೆ. ಅದಕ್ಕೆ ನಿನ್ನ ತಮ್ಮನಿಗೆ ಹೇಳಿ ಅವಳ ಕೊರಳಿಗೆ ತಾಳಿ ಕಟ್ಟಿಸಿ ನಿನ್ನ ಮನೆ ತುಂಬಿಸಿಕೋ. ಅಂದರೆ ಮದುವೆಗೆ ಮುಂಚೆ ಗರ್ಭಿಣಿಯಾದ ಆ ಹೇಸಿ ಹೆಣ್ಣನ್ನು ನಾನು ಮನೆ ತುಂಬಿಸಿಕೊಳ್ಳಬೇಕೆ? ಗೌಡ, ಮದುವೆಯಾಗಿಲ್ಲ ಎನ್ನುವುದು ಗೊತ್ತಿದ್ದರು ಮದುವೆಗೆ ಮುಂಚೆ ಆ ತಂಗಿಯ ಮೈ ಮುಟ್ಟಿದನಲ್ಲ, ಆ ತಮ್ಮ ಎಂತ ಲಜ್ಜಿಗೆಟ್ಟ ರಕ್ತಕ್ಕೆ ಹುಟ್ಟಿರಬೇಕು. ಶಂಕರ, ನಿನ್ನ ತಂಗಿ ನನ್ನ ತಮ್ಮ ಕೊಡುತ್ತಿರುವ ಹಣಕ್ಕೆ ಆಸೆ ಬಿದ್ದು ಶರಗು ಹೋಸಿರಬೇಕು. ಈಗಲಾದರೂ ಏನಾಯಿತು? 10,000 ಹಣ ಕೊಡುತ್ತೇನೆ. ಆ ನಿನ್ನ ತಂಗಿಯ ಹೊಟ್ಟೆಯಲ್ಲಿರುವ ಆ ಪಿಂಡವನ್ನು ಹೊರಗೆ ಹಾಕಿಸು. ನೀನು ಕೊಡುತ್ತಿರುವ 10,000 ಬೇಕೆ? ತೆಗೆದುಕೋ 20,000 ಹಣವನ್ನು. ಇದು ಯಾಕೆ? ನಿನ್ನ ತಂಗಿಯ ವರದಕ್ಷಿಣೆನ? ಅಲ್ಲ, ನಿನ್ನ ವಂಶದಲ್ಲಿ ಯಾವುದಾದ್ರೂ ಒಂದು ಹೆಣ್ಣು ಇದ್ದರೆ ನನ್ನ ಹತ್ತಿರ 4-5 ದಿನ ಕಳಿಸಿಕೊಡು. ಕಳಿವಿನಿಂದ ಗರ್ಭಿಣಿಯಾದ ಆ ನಿನ್ನ ಹೇಸಿ ಹೆಣ್ಣಿನ ಪಿಂಡವನ್ನು ಹೊರ ಹೋಗಿಸುವುದಕ್ಕೆ. ಗೌಡ, ಕೈ ಎತ್ತಿದರೆ ಈ ದಾಸನ ಮಚ್ಚಿನಿಂದ ಕೊಚ್ಚಿ ಹೋಗುವ ಕೈ. ನಿನ್ನ ತಮ್ಮನ ಮೋಸದಾಟಕ್ಕೆ ಬಲಿಯಾಗಿ ಆ ಹೆಣ್ಣು ಗರ್ಭಿಣಿಯಾಗಿ ನಿಂತಿದ್ದಾಳೆ. ಮಾನವೀಯತೆಯಿಂದ ಒಪ್ಪಿ ನಿನ್ನ ತಮ್ಮ ಈ ಶಂಕರನ ತಂಗಿಗೆ ತಾಳಿ ಕಟ್ಟಿದರೆ ಸರಿ. ಇಲ್ಲ, ಆ ದುಷ್ಟ ದೇವರಾಜನ ದೇಹವನ್ನು ಸಿಳ್ಳಿ ಅವನ ರಕ್ತದಿಂದ ಹೆಣ್ಣಿನ ಹಣೆಗೆ ಸಿಂಧೂರವನ್ನು ಇಡಬೇಕಾಗುತ್ತದೆ. ಹೇ ಗೌಡು, ತಿಳಿಸಿ ಹೇಳು ನಿನ್ನ ತಮ್ಮನಿಗೆ ತಾನು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ತಾಳಿ ಕಟ್ಟು ಅಂತ. ಇಲ್ಲ, ನಿನ್ನ ತಮ್ಮನ ಮೇಲೆ ರೇಪ್ ಕೇಸನ್ನು ಹಾಕಿ ಜೀವಂತ ಸಜೆ ಮಾಡಬೇಕಾಗುತ್ತದೆ ಜೈಲಿನಲ್ಲಿ. ಭಾಷಂಕರ್, ಹೋಗೋಣ. ಗೌಡ, ನನ್ನ ತಂಗಿ ಅಂತ ನಾನು ಹೇಳ್ತಾ ಇಲ್ಲ. ನಿನ್ನ ತಮ್ಮನಿಂದ ಒಂದು ಹೆಣ್ಣಿಗೆ ಅನ್ಯಾಯವಾಗೈತಿ. ಅವಳಿಗೆ ಒಂದು ಬಾಳನ್ನು ಕೊಟ್ಟು ಈ ಸಮಾಜದಲ್ಲಿ ತಲೆ ಎತ್ತಿ ತಿರುಗುವಂತೆ ಮಾಡು. ಇರದಿದ್ದರೆ ಮದುವೆಗೆ ಮುಂಚೆ ಕಾಲು ಜಾರಿದ ಆ ನನ್ನ ತಂಗಿಯನ್ನು ಕತ್ತರಿಸಿ ಹಾಕಿ ಸತ್ತು ಹೋದ ಅದೇ ನನ್ನ ತಂಗಿಯ ಚಪ್ಪಲಿಯನ್ನು ನಿಮ್ಮಿಬ್ಬರ ಕೊರಳಿ ಕಟ್ಟಿ ಮೆರವಣಿಗೆ ಮಾಡುವೆ. ಕಾಮ ತುಂಬಿದ ಕತ್ತೆಗಳು ನೀವೆಂದು ಪಾದ ಸಹ ಹೋಗೋಣ. ಲೇ ಮಗನ, ಇವನು ಹೊಲಿದರೆ ದಾಸ, ಹೊಲಿಯದಿದ್ದರೆ ನಿನ್ನ ಪ್ರಾಣ ಯಮ ಪಾಶ. ಬರುತ್ತಾನೆ, ಮೈಂಡ್ ಇಟ್. ಹೋಗಿ ಬೆಪ್ಪರೆ ಹೋಗಿ, ಕತ್ತಲೆಯ ಕಪ್ಪಾದ ಆ ಪದರೆಯನ್ನು ಕತ್ತರಿಸುವುದಕ್ಕೆ ಆ ಚಂದ್ರನಿಂದಲೂ ಮಾತ್ರ ಸಾಧ್ಯ. ನಿಮ್ಮಂಥ ಲಕ್ಷಾದಿ ನಕ್ಷತ್ರಗಳಿಂದಲ್ಲ. ನೀವೆಷ್ಟೇ ಆರೋಡಿ ಚೀರಾಡಿ ಹೋದರೂ ನನ್ನ ತಮ್ಮನಿಂದ ಅವಳ ಕಾಲಿಗೆ ತಾಳಿ ಕಟ್ಟಿಸುವುದಿಲ್ಲ. ಈ ಸಮಾಜದಲ್ಲಿ
ನಿಮ್ಮನ್ನು ತಲೆ ಎತ್ತದಂತೆ ಮಾಡಿ ಮದುವೆಗೆ ಮುಂಚೆ ಪಿಂಡ ಹೊತ್ತಿರುವ ಆ ನಿನ್ನ ಗೈಯಾಳು ತಂಗಿಯನ್ನು ನನ್ನ ತಮ್ಮನಿಂದಲೇ ತರಸಿ ಹಾಕಿಸದಿದ್ದರೆ ನನ್ನ ಹೆಸರು ಮಾಲಿ ಪಾಟೀಲ್ ದೇವೇಗೌಡನ ಅಲ್ಲ. ಮುರುಗ ಲೇ ಮುರುಗ, ಅವನಿಗೆಷ್ಟು ಭಯ ಪಟ್ಟಿರುವಲೇ ನೀನು? ಈ ದೇವೇಗೌಡನೆಂದರೆ ಎದುರಿಗೆ ಬರುತ್ತಿರುವ ಸಿಂಹ ಸಹಿತ ಹರಿದು ನಿಲ್ಲುತ್ತದೆ ಅಂದಾಗ ಇಡೀ ಊರಿಗೆ ಊರೇ ಈ ಗೌಡನನ್ನು ಕಂಡು ಕಡಲಿ ನಡುಗುತ್ತಿರುವಾಗ ಇವರು ಯಾವ ಗಿಡದ ತಪ್ಪಲು ಬಾ ನನ್ನ ತಮ್ಮನಿಗೆ ಹೇಳಿ ಆ ಶಂಕರನ ತಂಗಿಯನ್ನು ಯಮನ ಹತ್ತಿರ ಕಳಿಸೋಣ. ಅಪ್ಪ ಗೌಡ್ರ, ಯಮನ ಹತ್ರ ಕಳಿಸ್ರಿ, ಇಲ್ಲ ಭೀಮ್ನ ಹತ್ರ ಕಳಿಸ್ರಿ. ಒಟ್ಟು ನಿಮ್ಮ ಮೇಲೆ ಈ ಜೀವನಕ್ಕೆ ಯಾವ್ದು ದಾಕಿ ಬರ್ಲಾರ ನೋಡ್ಕೇರಿ. ಬರ್ರಿ ಹೋಗಂಬರ್ರಿ ಗೌಡ್ರ. ಆಯ್ತು, ನಡೆಯಲೇ. ಎಷ್ಟು ಭಯವಿದೆ. ಕಣ್ಣೀರು ಕಣ್ಣೀರು ಕತೆ ಆಯ್ತು ಈ ಬಾಳು ಹಾದಿಯಲ್ಲಿ. ಕಣ್ಣೀರು ಕತೆ ಆಯ್ತು ಈ ಬಾಳು ಹಾದಿಯಲ್ಲಿ. ಮಣ್ಣಿನಲ್ಲಿ ಮಣ್ಣಾಗೆ ಹೋಗುವುದು ಸೇರಿ, ಮಣ್ಣಿನಲ್ಲಿ ಮಣ್ಣಾಗೆ ಹೋಗುವುದು ಸೇರಿ. ಕಣ್ಣೀರು ಕತೆ ಆಯ್ತು ಈ ಬಾಳು ಹಾದಿಯಲ್ಲಿ. ಅಯ್ಯೋ ಶಿವ ಶಿವ, ಎಂತ ಸಂಕಟವನ್ನು ತಂದು ಅಡ್ಡಿದೆಯಪ್ಪ ಈ ಬಡವನ ಬಾಳಿನಲ್ಲಿ. ಹಗ್ಗ ಹಿಡಿದರೆ ಆವಾಗಿ ತೋರುತ್ತಿದೆ, ಅಮೃತವನ್ನು ಸೇವಿಸಿದರೆ ವಿಷವಾಗಿ ತೋರುತ್ತಿದೆ. ಎಂತ ನಿರ್ಗತಿಕ ಸಂಕಟವನ್ನು ತಂದು ಒಡ್ಡಿದೆಯಪ್ಪ ನನ್ನ ಬಾಳಿನಲ್ಲಿ. ದೇವ, ಜಗದ್ಗುರು ಎಚ್ಚರೇಶ್ವರ, ಎಂಥವರಿಗೆ ಜನ್ಮವನ್ನು ಕೊಟ್ಟಿಯಪ್ಪ ಈ ಭೂಮಿ ಮೇಲೆ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ದೇವತೆ ಎನ್ನುವ ನಾನುಡಿ ಸುಳ್ಳಾಯ್ತೆ. ಶಿವ ಸ್ವಚರಿತ್ರಳಾದ ಸದ್ಗುಣವುಳ್ಳವಳೆಂದು ಸದಾ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಿಕೊಂಡು ಹೋದ ಈ ಶಿವಶಂಕರ ಇಂದು ದಾರಿ ಬಿಟ್ಟ ನಾರಿಯಾದಳೆ. ಶ್ರೀಮಂತಿಕೆಯಲ್ಲಿ ಕೆಳಮಟ್ಟದಲ್ಲಿದ್ದರು, ಘನತೆ ಗೌರವದಲ್ಲಿ ಮೇಲಮಟ್ಟಕ್ಕೆ ಬೆಳೆದ ನಮ್ಮನ್ನು ಈ ಸಮಾಜದಲ್ಲಿ ತಲೆ ತಗ್ಗಿಸುವಂತೆ ಮಾಡಿಬಿಟ್ಟಳಲ್ಲ ಚಾಂಡಾಲನೆ. ಶಿವಶಂಕರರ ತಂಗಿ ಮದುವೆಗೆ ಮುಂಚೆ ಗರ್ಭಿಣಿಯೆಂದು ಜನರಾಡುವ ತುತ್ತು ಮಾತುಗಳನ್ನು ಕೇಳಿ ಈ ವಿಷವನ್ನು ಕುಡಿದು ಸಂತೋಷದಿಂದ ಸಾಯಲೇಬೇಕು. ಶಿವ ಶಿವ ಪರಮಾತ್ಮ, ಈ
ಅಣ್ಣ ಏನಣ್ಣ ಇದು? ವಿಷ ಕುಡಿದು ಸಾಯ್ಬೇಕಾದವನು ನೀನಲ್ಲ, ವಿಷ ಸೇರಿಸಿ ಸಾಯ್ಬೇಕಾದವಳು ನಾನು. ನೀನು ಸತ್ತರೆ ನಿನ್ನ ಹೊಟ್ಟೆಯಲ್ಲಿ ಗುಟ್ಟಾಗಿ ಬೆಳೆಯುತ್ತಿರುವ ಗಿಡ್ಡದ ಕಥೆಯೇನು? ನೀನು ಬಾಳಬೇಕಮ್ಮ. ನೀನು ಬಾಳಿ ನಿನ್ನ ಉದರದಿಂದ ಜನಿಸಿ ಬರುವ ಆ ಮಗುವಿಗೆ ಈ ಪ್ರಪಂಚವನ್ನು ತೋರಿಸಬೇಕು. ಮುಂಚೆನೆ ಕಾಲು ಜಾರಿ ನಿಮ್ಮ ಘನತೆ ಗೌರವನ್ನ ಮನತನದ ಮಾನವನ್ನ ಹಾಳು ಮಾಡಿಬಿಟ್ಟೆ ಅಣ್ಣ, ನಾನು ಹಾಳು ಮಾಡಿಬಿಟ್ಟೆ. ಹೊಚ್ಚಮ್ಮ, ನಮ್ಮ ಮನೆತನದ ಮಾನ ಮರ್ಯಾದೆ ಹಾಳಾದರೂ ಚಿಂತೆ ಇಲ್ಲಮ್ಮ. ಆದರೆ ತಾಯಿ ಮೊದಲು ತಾಳಿ ಮೊದಲು ಎಂದು ಪ್ರಶ್ನೆಯನ್ನು ಕೇಳಿದ ಬಿ ಪೊಲೀಸ್ ಕವಿಗಳಿಗೆ ನಿನ್ನಿಂದ ಸರಿಯಾದ ಉತ್ತರ ಸಿಕ್ಕಿತಮ್ಮ. ತಾಳಿಗಿಂತ ತಾಯಿ ಮೊದಲಂತ. ಅಣ್ಣ, ಹಣವನ್ನು ಕಳ್ಕೊಂಡ್ರೆ ಮತ್ತೆ ಗಳಿಸ್ಬೋದು, ಆದ್ರೆ ಗುಣವನ್ನು ಕಳೆದುಕೊಂಡ್ರೆ ಮತ್ತೆ ಗಳಿಸೋದಕ್ಕೆ ಸಾಧ್ಯನೇ ಇಲ್ಲ. ಈ ಸಮಾಜದಲ್ಲಿ ಪ್ರತಿಷ್ಠಿತ ವ್ಯಕ್ತಿಗಳು ಅಂತ ತಲೆ ಎತ್ತಿ ತಿರುಗ್ತಾ ಇದ್ದ ನಿಮ್ಮನ್ನು ನಾನು ಮಾಡಿದ ಹೇಸಿಯ ಕೃತ್ಯದಿಂದಾಗಿ ತಲೆ ತಗ್ಗಿಸುವಂತೆ ಮಾಡಿಬಿಟ್ಟೆ. ನನ್ನ ಬದುಕಿರಬಾರ್ದಣ್ಣ, ಅಣ್ಣ ನನ್ನ ಕೊಂದು ಬಿಡಣ್ಣ, ನನ್ನ ಕೊಂದು ಬಿಡು. ತಂಗಿ ನಿರ್ಮಲಾ, ನಿನ್ನನ್ನು ಕೊಂದು ಸಹೋದರಿಯನ್ನು ಕೊಂದ ಪಾಪಿಷ್ಟ ಅಣ್ಣನಿವನೆಂದು ಈ ಸಮಾಜದಿಂದ ಕರೆಸಿಕೊಳ್ಳಲಿ. ಬೇಡಮ್ಮ, ಬೇಡ. ಈ ಸಮಾಜದ ನಿಂದನೆಯ ಮಾತನ್ನು ಕೇಳುವುದಕ್ಕಿಂತ ಮುಂಚೆ ನಾನೇ ಸತ್ತು ಹೋಗುತ್ತೇನಮ್ಮ, ಸತ್ತು ಹೋಗುತ್ತೇನೆ. ಇನ್ನೊಂದು ಸಲ ಸಾಯ್ತೀನಿ ಅಂತ ಮಾತ್ರ ಮುಂಚೆ ಮನಸ್ಸನ್ನ ಹರಿಬಿಟ್ಟು ಕಾಲು ಜಾರಿ ಮಾನವನ್ನ ಕಳೆದುಕೊಂಡೋಡು ನಾನು. ಮಾನವನ್ನ ಕಳೆದುಕೊಂಡ ಹೆಣ್ಣು ಇದ್ದರೆ ಸತ್ತಂತೆ ಹೆಣ್ಣು. ಮುಪ್ಪಾದ ಬಡಿಕೆ ಮಾಡಿದ ಕನ್ನಡಿ ಅದು ಯಾವುದಕ್ಕೂ ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ. ಈ ನಡತೆಗೆಟ್ಟ ಸೋಳೆ ನಿನ್ನ ತಂಗಿ ಹುಟ್ಟಿದಾಗ್ಲೇ ಸತ್ತೋದ್ಲು ಅಂತ ನಿನ್ನ ಕೈಯಾರೆ ನನ್ನ ಸಾಯಿಸ್ಬಿಡು. ನಿರ್ಮಲಾ, ನಿನ್ನನ್ನು ಕಡಿದು ನಿನ್ನನ್ನು ಕೊಂದು ಸಹೋದರಿಯನ್ನು ಕೊಂದ ಪಾಪಿಷ್ಟ ಹಣ್ಣನಿವನೆಂದು ಈ ಸಮಾಜದಿಂದ ಕರೆಸಿಕೊಳ್ಳಲಿ. ಬೇಡಮ್ಮ, ಬೇಡ. ಈ ನಿನ್ನನ್ನು ಕಡಿದು ಹೆಗಲ ಮೇಲೆ ಹೊತ್ತು ಸುಖದಿಂದ ಜೋಪಾನ ಮಾಡಿದ ಸ್ವಂತ ತಂಗಿಯನ್ನೇ ಕೊಲೆ ಮಾಡುತ್ತೀರಾ? ಬೇಡಮ್ಮ, ಬೇಡ. ಸಾಯಿಸುವ ಅಭ್ಯಾಸ ನನಗಿಲ್ಲಮ್ಮ. ಬೇಕಾದರೆ ಊಟದಲ್ಲಿ ವಿಷ ಹಾಕಿ ಈ ನಿನ್ನ ಅಣ್ಣಂದಿರಿಗೆ ಕೊಟ್ಟು ನೀನು ಹಾಯಾಗಿರಮ್ಮ, ನೀನು ಹಾಯಾಗಿರು. ಅಣ್ಣ, ಅಣ್ಣ. ಬಾ ಶಂಕರ, ಶಂಕರ, ಹೋಗಿ ಬಂದೇನಪ್ಪ ಈ ನಮ್ಮ ಮುದ್ದು ತಂಗಿಯ ಮನದರಸನ ಮನೆಗೆ. ಅಣ್ಣ, ಇವಳು ನಮ್ಮ ಮುದ್ದಿನ ತಂಗಿ ಅಲ್ಲವಣ್ಣ. ನಮ್ಮ ಮಾನ ಮರ್ಯಾದೆಯನ್ನೇ ನುಂಗಿ ನೀರು ಕುಡಿದ ಹೆಮ್ಮಾರಿ ಇವಳನ್ನು ಶಂಕರ, ಬೇಡ. ಸಿಟ್ಟಿನ ವೇಷದಲ್ಲಿ ನಮ್ಮ ಮನೆತನಕ್ಕೆ ಕೀರ್ತಿ ಕಳಸವನಿಟ್ಟ ಈ ನಮ್ಮ ಸಹೋದರಿಯ ಮೇಲೆ ಕೈ ಮಾಡಬೇಡ. ಇದು ಎಲ್ಲ ವಿಧಿ ಆಟ. ಆ ವಿಧಿ ಆಟ ಬಲ್ಲವರು ಯಾರು ಶಂಕರ? ಬಲ್ಲವರು ಯಾರು? ವಿಧಿ ಆಟ ಅಲ್ಲವಣ್ಣ, ಈ ಮಾರಿ ಮಾಡಿದ ಕಳುವಿನ ಕಾಮದಾಟ. ರಾಕ್ಷಸಿ,
ನಮ್ಮ ತಂಗಿಯಾಗಿ ಹುಟ್ಟಿದಕ್ಕೆ ಊರಲ್ಲಿರುವ ಜನರು ಯಾವ ರೀತಿಯಾಗಿ ಮಾತನಾಡುತ್ತಿದ್ದಾರೇನೋ ಗೊತ್ತೇನಣ್ಣ. ಮದುವೆಯ ಖರ್ಚು ಕಂದಾಯವಿಲ್ಲದೆ ಆದರ ಮಾಡಿ ಶಿವಶಂಕರರ ತಂಗಿ ತಾಯಿ ಆಗುತ್ತಿದ್ದಾಳೆ ಅಂತ ಇಂತಹ ಮಾತುಗಳನ್ನು ಆಡಿಸುವುದಕ್ಕೇನಣ್ಣ ನಾವು ಇವಳನ್ನು ಸುಖದಿಂದ ಬೆಳೆಸಿದ್ದು. ನಾವು ಮಾಡೋದಕ್ಕಿಂತ ಹೆಚ್ಚಿಗೆ ಗೊತ್ತಿದ್ದಾಗ ನಿಮ್ಮ ಮಾನ ಹಾಳಾಗುತ್ತೆ ಅಂತ ಹೋದ ಮೇಲೆ ಮರಣ ಬಂದ ನಿನ್ನ ಶೀಲವನ್ನು ಕಾಪಾಡಿಕೊಳ್ಳುವುದಕ್ಕೆ ಹೋರಾಟ ಮಾಡಿ ಸತ್ತಿದ್ದರೆ ನನ್ನ ತಂಗಿ ವೀರ ಮಹಿಳೆ ಎಂದು ಸಂತೋಷದಿಂದ ಒಂದು ಹಿಡಿಮಣ್ಣನ್ನು ಹಾಕಿ ನಮ್ಮ ಜೀವನ ಇರುವರೆಗೂ ನಿನ್ನ ಫೋಟೋವನ್ನು ಇಟ್ಟು ಪೂಜೆ ಮಾಡುತ್ತಿದ್ದೆವು. ಆದರೆ ನೀನು ಮಾಡಿದ ಹೇಸಿ ಕಾರ್ಯದಿಂದ ನಾವು ಕೂಡ ಎದ್ದರು ಸತ್ತಂತೆ ಆಯಿತು ಈ ಸಮಾಜದಲ್ಲಿ. ಹೋಗಲಿ ಬಿಡು ಶಂಕರ. ಘನತೆ, ಗೌರವ, ಮಾನ, ಮರ್ಯಾದೆ ಎಂಬ ಪದದ ಮೇಲೆ ಇವಳಿಗೇನು ಗೊತ್ತು? ನೀನು ಆ ದೇವೇಗೌಡರ ಮನೆಗೆ ಹೋಗಿ ಬಂದೇನಪ್ಪ? ಹೋಗಿದ್ದೇನಣ್ಣ. ಹೋದರೆ ಆ ದುಷ್ಟ ದೇವರಾಜನು ಇದ್ದಿಲ್ಲ. ಯಾರು ಇದ್ದರು ಶಂಕರ? 10 ಹಳ್ಳಿಯ ಐವಾನೆನಿಸಿಕೊಂಡಿರುವ ಮುಗ್ಧ ರೈತರ ದುಡ್ಡನ್ನು ಹೊಡೆಯುವ ದಟ್ಟವನೆನಿಸಿಕೊಂಡಿರುವ ದಟ್ಟನ ಮಗ ದೇವೇಗೌಡಿದ್ದ. ಹೌದೇ? ಏನಂದರಪ್ಪ ದೇವೇಗೌಡರು? ತನ್ನ ತಮ್ಮನಿಂದ ಈ ನನ್ನ ತಂಗಿಯ ಕೊರಳಿಗೆ ತಾಳಿ ಕಟ್ಟಿಸುವುದಕ್ಕೆ ಅವನೆಲ್ಲಿ ಒಪ್ಪಿಕೊಳ್ಳತಾನಣ್ಣ? ಆದ ಘಟನೆ ಬಗ್ಗೆ ವಿವರವಾಗಿ ಹೇಳಿದರೆ 10,000 ಹಣವನ್ನು ಕೊಟ್ಟು ನಿನ್ನ ತಂಗಿಯ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಪಿಂಡವನ್ನು ಹೊರ ಹಾಕಿಸು ಎಂದನಣ್ಣ ಆ ದುಷ್ಟ. ಶಂಕರ, ಏನು ಹೇಳುತ್ತಿದ್ದೀಯೋ ನೀನು? ನನ್ನ ತಂಗಿಯ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಅವರ ವಂಶದ ಕುಡಿಯನ್ನು ಕತ್ತರಿಸಿ ಹಾಕು ಎಂದನ ಪಾಪಿ. ಹೌದಣ್ಣ, ಆ ಕ್ರೂರಿ ಮಾತನಾಡಿದ ಕಪಟತನದ ನುಡಿಗಳನ್ನು ಕೇಳಿ ಅವನ ಒಡಲು ಬಗೆದು ರಕ್ತವನ್ನು ಕುಡಿಯುವನಷ್ಟು ಕೋಪ ಬಂದಿತ್ತು. ನಾನೇನಾದರೂ ಸಿಟ್ಟಿನ ಕೈಯಲ್ಲಿ ಬುದ್ಧಿಯನ್ನು ಕೊಟ್ಟರೆ ಪಾಪದ ಪಿಂಡ ಹೊತ್ತ ಈ ನನ್ನ ತಂಗಿಯ ಬಾಳು ಹಾಳಾಗುತ್ತದೆ ಎಂದು ತಿಳಿದು ಆ ಸ್ವಾರ್ಥಿ ಮಾತನಾಡಿದ ನುಡಿಗಳನ್ನು ಕೇಳಿ ಹೇಡಿಯಂತೆ ತಲೆ ಬಾಗಿಸಿಕೊಂಡು ಬಂದ ನನ್ನ ಈ ನಿನ್ನ ತಮ್ಮ ಶಂಕರ. ಯಾರಿಗೂ ಕೂಡ ತಲೆಭಾಗದ ನೀನು ಎದ್ದು ನನ್ನ ಪ್ರೀತಿ, ಕಾಮ, ಶ್ರೀಮಂತರಿಗೆ ನಿರ್ಮಲ, ನಿನ್ನನ್ನು ಕಡಿದು ಹಾಕಿದರು ನಮ್ಮ ಮನೆತನಕ್ಕೆ ನೀನಿಟ್ಟ ಕಳಂಕ ಮಾತ್ರ ನಶಿಸಿ ಹೋಗಲಾರದು. 1000 ಬಣ್ಣಗಳಿಂದ ಬರೆದ ಚಿತ್ರ ಒಂದೇ ಒಂದು ಹನಿ ಕಪ್ಪು ಮಸಿಯಿಂದ ನಾಶವಾದಂತೆ ಇಂದು ನೀನು ಮಾಡಿದ ಒಂದು ಸಣ್ಣ ತಪ್ಪಿನಿಂದ ತಲಾಂತರದಿಂದಲೂ ನಮ್ಮ ಮನೆತನದ ಕೀರ್ತಿಗೆ ಅಪಮಾನ. ಏನಾದರೂ ಮಾಡಿ ಆ ಶ್ರೀಮಂತರ ಕೈ ಕಾಲಿಡಿದಾದರೂ ಈ ನಿನ್ನ ಕೊರಳಿಗೆ ತಾಳಿ ಕಟ್ಟಿಸುವುದೊಂದೇ ದಾರಿಯಮ್ಮ, ಒಂದೇ ದಾರಿ. ಅಣ್ಣ, ಕರುಣೆಯಿಂದ ಕೈ ಕಾಲು ಹಿಡಿದು ಬೇಡಿಕೊಂಡರು ಮಾನವೀಯತೆ ತೋರದ ಈ ನನ್ನ ತಂಗಿ ಕೊರಳಿಗೆ ತಾಳಿಯನ್ನು ಕಟ್ಟಲಾರರು ಆ ತಂತ್ರಿಗಳು. ಎದುರಿಗೆ ನಿಂತು ಶೆಡ್ಡಿಗೆ ಶೆಡ್ಡು ಬಾರಿಸಿ ಹೊತ್ತು ಎಳೆದುಕೊಂಡು ಬಂದು ಆ ಕಾಮ ಪಿಸಾಚಿಂದ ಹಾಳಾದ ಈ ನನ್ನ ತಂಗಿಗೆ ಬಾಳು ಕೊಡಿಸಬೇಕು.
ಅಂದಾಗ ನಾವು ಕೂಡ ಜೀವಂತವಾಗಿದ್ದಕ್ಕೆ ಸ್ವಾರ್ಥಕ ಬರುತ್ತೇನಣ್ಣ. ಆ ದೇವರಾಜ ಸುಮ್ಮನೆ ಬಂದರೆ ಕೊಂಡು ಬಂದು ತಾಯಿಯನ್ನು ಕಟ್ಟಿಸುತ್ತೇನೆ. ಒಂದು ವೇಳೆ ಹಾಗೆ ಹೀಗೆ ಅಂತ ಹಾರಾಡಿದರೆ ಅವನ ಕೈ ಕಾಲು ಕತ್ತರಿಸಿ ಹಾಕಿ ಹೊತ್ತುಕೊಂಡು ಬಂದು ತಾಳಿಯನ್ನು ಕಟ್ಟಿಸುತ್ತೇನೆ. ಇದು ಮಾತ್ರ ಸತ್ಯವಣ್ಣ, ಸತ್ಯ. ನಿಲ್ಲು ಶಂಕರ, ನಿಲ್ಲು. ನಿರ್ಮಲ, ನೀನು ಒಳಗೆ ನಡಿಯಮ್ಮ, ನಾನು ಹೋಗಿ ವಿಚಾರಿಸಿಕೊಂಡು ಬರುತ್ತೇನೆ. ಛೆ, ಹಡಕೆಗೆ ಹೋಗಿದ ಮರ್ಯಾದೆ ಆನೆ ಕೊಟ್ಟರು ಸಿಗಲಾರದು ಎಂದು ತಿಳಿಯದೆ ಆ ನಿರ್ಮಲ ಮೋಸಕ್ಕೋಗಿ ತನ್ನ ಮಾನವನ್ನೇ ಕಳೆದುಕೊಂಡು ಬಿಟ್ಟಳು. ಶ್ರೀಮಂತರ ಮಾತಿಗೆ ಮರಳಾಗಿ ಅವರ ಸಂಚಿನಿಂದ ಶೀಲ ಹಾಳು ಮಾಡಿಕೊಂಡು ಸೂಳೆ ಆಗಿದ್ದಾಳೆ. ಛೆ, ನಿರ್ಮಲ, ನೀನಿಂತ ಅನ್ಯಾಯವನ್ನು ಮಾಡಬಾರ್ದಿತ್ತಮ್ಮ, ಮಾಡಬಾರ್ದಿತ್ತು. ನಿನ್ನ ಅಣ್ಣಂದಿರು ನಿನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾರೆ. ಪಾಪಿ, ನಿನ್ನಂತ ಹೇಸಿಗೆ ತಿನ್ನುವ ಹಂದಿಗೆ ಗೊತ್ತಾಗಬೇಕು ಮೃಷ್ಟಾನ್ನದ ಬೆಲೆ. ಏನಿದೆ? ನನ್ನ ತಮ್ಮನಿಗೆ ಹಂದಿ ಎಂದು ಉದ್ಭವಿಸೋದಕ್ಕಿಂತ ಮುಂಚೆ ದೊಡ್ಡಿನಲ್ಲಿ ದರ್ಪ ತೋರಿಸುವ ಈ ದೇವೇಗೌಡನನ್ನು ತಿರುಗಿ ನೋಡು. ಊರಿಗೆ ದೊಡ್ಡವರೆನಿಸ್ಕೊಂಡ ದೇವೇಗೌಡರು ನೀವು ಇಲ್ಲಿದ್ದೀರಾ? ಅಲ್ಲ ಗೌಡ್ರೆ, ನೀವಾದರೂ ನಿಮ್ಮ ತಮ್ಮನಿಗೆ ಬುದ್ಧಿ ಹೇಳಬಾರ್ದ? ಅವನು ಮಾಡುವ ಆ ರೀತಿಯಾದ ಹೇಸಿಗೆ ಕೆಲಸಗಳಿಗೆ ಕೆಲಸ ಮದುವೆಗೆ ಮುಂಚೆ ಮಕ್ಕಳ ಅಡೆಯಬೇಕೆಂದು ನೋಡಿ ಗೌಡ್ರೆ, ಈ ನಿಮ್ಮ ತಮ್ಮ ಆ ಹುಡುಗಿಗೆ ಪ್ರೀತಿಸುತ್ತೇನೆ ಎಂದು ಮೋಸ ಮಾಡಿ ಅವಳ ಜೀವನದಲ್ಲೇ ಆಟ ಆಡಿದ್ದಾನೆ. ಅಷ್ಟೇ ಅಲ್ಲದೆ ತನ್ನ ಕುತಂತ್ರತನದಿಂದ ಅವಳ ಸುಖವನ್ನು ಬಯಸಿ ಅವಳ ಜೀವನವನ್ನೇ ಹಾಳು ಮಾಡಿರುವ ಈ ನಿಮ್ಮ ತಮ್ಮ ಎಂದಿಗೂ ಗಂಡಸಲ್ಲ, ಬದಲಿಗೆ ಅವನೊಬ್ಬ ಷಂಡ. ಈ ಶೂರ ಶ್ರೀಮಂತನ ತಮ್ಮನಿಗೆ ನನ್ನ ತಮ್ಮನಿಗೆ ಮತ್ತೆಯಿಂದ ಹೊಡೆಯುತ್ತೇನೆಂದು ಕೆಚ್ಚದೆಯ ವೀರ ವನತೆಯಂತೆ ಮಾತನಾಡಿದೆಯ ಮಾನಗೆಟ್ಟ ಹೆಣ್ಣೆ. ದೇವರಾಜ್, ಚೀಪಿ ಬೇಸಾಕೊಯ್ದೊಂದು ಹಣ್ಣನ್ನು. ಗೌಡ್ರೆ, ಸಂತಾನ ಹುಟ್ಟಿಸುವ ಶಕ್ತಿ ಇದೆ ಎಂದು ಈ ರೀತಿ ಬೀದಿ ಬೀದಿಯಲ್ಲಿರುವ ಹೆಣ್ಣಿನ ಮೇಲೆ ಏರಿ ಹೋದರೆ ಈ ಸಮಾಜದ ಹೆಣ್ಣು ಕೂಡ ಮಚ್ಚಿನಿಂದ ಕತ್ತರಿಸಬೇಕಾಗುತ್ತದೆ. ಜೋಕೆ ಗೌಡಗೆ ಗೌಡ ಕೊಟ್ಟರು ದೊರೆಯಿಸಿಕೊಂಡಿರುವ ಶ್ರೀಮಂತನ ತಮ್ಮನಿಗೆ ನೀನು ನನ್ನ ತಮ್ಮನಿಗೆ ಮಚ್ಚೆಯಿಂದ ಹೊಡೆಯುತ್ತೇನೆಂದು
ಕೊಯ್ದೊಂದು ಹಣ್ಣನ್ನು ಬೇಡ ಗೌಡ್ರೆ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ. ನಿಮ್ಮ ಕೈ ಮುಗಿದು ಬೇಡಿಕೊಡುತ್ತೇನೆ, ನನ್ನನ್ನೇನು ಮಾಡಬೇಡಿ. ಬೇಡ ದೇವರಾಜ್, ಹಕ್ಕಿ ಮುದ್ದಾಗಿದೆ ಎಂದು ಇದರ ಜೊತೆಗೆ ಕಣ್ಣು ಮುಚ್ಚಿಕೊಂಡು ಸುಖ ಅನುಭವಿಸುವುದು ಬೇಡ. ಸ್ವಲ್ಪ ಆನಂದದಿಂದ ಆಟವಾಡೋಣ. ಮೊದಲು ಮನ ತೃಪ್ತಿಯಾಗುವವರೆಗೂ ಪ್ರೇಮ, ಆ ನಂತರ ದೇಹದ ಸುಖಕ್ಕಾಗಿ ಕಾಮದೋಟ. ಬಾರಲೇ ಬಾ, ಈ ಅಣ್ಣ ತಮ್ಮಂದಿರ ಸಂತೋಷಕ್ಕಾಗಿ ಸವಿ ಜೇನಿನ ಸಿಹಿಯನ್ನು ನೀಡುವ. ಸರಿ ಗೌಡ್ರೆ, ನೀವು ಹೇಳಿದಂತೆ ಆಗಲಿ. ನಿಮ್ಮ ಸಂತೋಷಕ್ಕಾಗಿ ನಾನು ಹಾಡಿ ಕುಣಿಯುತ್ತೇನೆ. ಶಾವಲು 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 ಈ ಭಜನಿಗ ನೀಹತು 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 ರವಿ ವರ್ಮನ ಶಾವಲು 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 ಈ ಭಜನಿಗ ನೀಹತು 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 ವಲ್ಲವನದ ದೇವತೆ ವಲ್ಲವನದ ದೇವತೆ ವಲ್ಲವನದ ದೇವತೆ ವಲ್ಲವನದ ದೇವತೆ ಕಲ್ಲನ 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 ಇದು ದೇವಾಯನ ಇದು ದೇವಾಯನ ಇದು ದೇವಾಚನ ಇದು ದೇವಾಚನ ರವಿ ಭರುವನ ಶಾವಲು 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 ನೀರಿದ ಮೇಲಕ್ಕೆ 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 ಚಂದನ ಚೆಲುವೆ ಚೆಲುವೆ ಕಾಯಮೋಹದ ಬೆಲವೆ ಬೆಲವೆ ಮಿಂಚು ಚಂದನ ಚೆಲುವೆ ಚೆಲುವೆ ಕಾಯಮೋಹದ ಬೆಲವೆ ಬೆಲವೆ ಹುಡುಗಿ ಜಾರಿ ಕೊಡಿಯತ್ತನೆ ಕಲನು ದೂರಿ ಕುಡಿಸಾಗದೆ ಹುಡುಗಿ ಜಾರಿ ಕೊಡಿಯತ್ತನೆ ಕಲನು ದೂರಿ ಕುಡಿಸಾಗದೆ ಕಲ್ಲನ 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 ಇದು ಪ್ರೇಮಾಯನ ಇದು ಪ್ರೇಮಾಯನ ಇದು ಪ್ರೇಮಾಯನ ಇದು ಪ್ರೇಮಾಯನ ರವಿ ಧರ್ಮನ ಶಾಮದು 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 ದರಿಗಿಳಿದ ಮೀನದು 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 ಲಲ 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 ಎಂತ ಸುಂದರ ಸುಕನ್ಯೆ ಇವಳು. ಇವಳ ಕೈ ನನ್ನ ಕೈ ಕೊಂಚಿದಾಗ ಕಲ್ಲು ಬಂಡೆಯಂತೆ ಗಟ್ಟಿಯಾದ ನನ್ನ ಮನಸ್ಸು ತಿಳಿ ನೀರಿನಂತೆ ಜೋಳು ಜೋಳನು ಎಂದು ಹರಿದು ಹೋಯಿತಲ್ಲ. ಈ ಹೆಣ್ಣಿನ ದೇಹ ಸ್ಪರ್ಶಕ್ಕೆ ದೇವರಾಜ್ ಇಳಿದುಕೋ ಈ ಅರಗಿಳಿಯನ್ನ. ಬಾರಲೇ ಬಾ. ಚಪ್ಪಗಳಿ
ವೀರ ಇನ್ನೊಬ್ಬರ ಮಾನ ತೆಗೆದು ಗಂಡಸ್ತನ ಅಲ್ಲರ ತನ್ನ ಪ್ರಾಣ ಕೊಟ್ಟಾದರೂ ಸರಿ, ತನ್ನ ಪ್ರಾಣ ಕೊಟ್ಟಾದ ಸರಿ, ಇನ್ನೊಬ್ಬರ ಮಾನ ತೆಗೆದು ಮಜಾ ಮಾಡೋದು ಗಂಡಸ್ತನ ಅಲ್ಲ. ಲೇ ಗೌಡ, ದೇವರಾಜ, ತ್ರೇತಾಯುಗದಿಂದ ದ್ವಾಪರ ಯುಗದವರೆಗೂ, ದ್ವಾಪರ ಯುಗದಿಂದ ಕಲಿಯುಗದವರೆಗೂ ಭಾರತ ನಾರ್ಯರ ಪತಿರುತ ಧರ್ಮದಲ್ಲಿ ಪ್ರತಿಭೆಯನ್ನು ಗಳಿಸಿದ ಹೆಣ್ಣು ದೇವತೆಯ ಮೇಲೆ ಬಲಾತ್ಕಾರ ಮಾಡುವುದು ಉತ್ತರವಲ್ಲ. ಒಳ್ಳೆಯ ಮಾತಿನಿಂದ ಕೈ ಬಿಡು. ಕೆಟ್ಟ ಕಳಂಕ ತುಂಬಿರುವ ಆ ನಿಮ್ಮ ಕೈಗಳನ್ನು ಕತ್ತರಿಸಿ ಹಾಕುತ್ತೇನೆ. ನನ್ನ ಕಾಮದ ಕೋಲ್ಮಿಂಚಿನಲ್ಲಿ ಈ ರೂಪಿಯನ್ನು ರಕ್ಷಿಸಲು ಬಂದು ಈ ಗೌಡನ ಕೈಯಲ್ಲಿ ರಕ್ತ ಕಕ್ಕಿ ಹೋಗಬೇಡ. ರಕ್ತ ಏ ಗೌಡ, ರಕ್ತ ಕಕ್ಕಿಸುತ್ತೇನೆಂದು ಸೊಕ್ಕಿನಿಂದ ಮಾತನಾಡಬೇಡ. ಕಾಮ ತುಂಬಿದ ನಿಮ್ಮಂತ ದುಷ್ಟ ದುಷ್ಕರ್ಮಿಯನ್ನು ಸೆಳ್ಳಿ ರಕ್ತ ಕುಡಿಯಲು ಕುಬೇರನಂತೆ ಕಂಗೆಟ್ಟು ನಿಂತಿರುವನು ಈ ಕಾಲರುದ್ರ. ಲೇ ದೇವರಾಜ, ಲೇ ದೇವರಾಜ, ತಂದೆಗೆ ಹುಟ್ಟಿ ತಂದೆಯ ರಕ್ತ ನಿನ್ನ ಮೈಯಲ್ಲಿ ಹರಿಯುತ್ತಿದ್ದರೆ ಮೊದಲು ಈ ದಾಸನ ಕಾಲು ಕತ್ತರಿಸಿ ಹಾಕು. ಅದನ್ನೆಲ್ಲ ಬಿಟ್ಟು ಸಿಕ್ಕ ಹೆಣ್ಣಿನ ಮೇಲೆ ಸೊಕ್ಕೇರಿ ಹೋದರೆ ಮಗನೇ, ಸಿಕ್ಕಂತೆ ನಿನ್ನ ದೇಹವನ್ನು ಕತ್ತರಿಸಿ ಹಾಕಿ ಕೊಚ್ಚಿ ಹಾಕಿ ದಾಸ ಎಂಬ ಪದದ ಅರ್ಥವನ್ನು ತಿಳಿದುಕೊಂಡು ನಮ್ಮಂತ ಶ್ರೀಮಂತರ ದಾಸನಾಗಿ ಬಿದ್ದರೆ ಸರಿ. ಇರದಿದ್ದರೆ ಈ ಗೌಡನ ಬಂದೂಕಿನೊಳಗಿರುವ ಗುಂಡು ಈ ನಿನ್ನ ದೇಹವನ್ನು ಸೇರಬೇಕಾಗುತ್ತದೆ. ಎಚ್ಚರವಿರಲಿ ಮಗನೇ. ಏ ಗೌಡ, ಕೈಯಲ್ಲಿ ಬಂದೂಕಿದೆ, ಬಂದೂಕಿನಲ್ಲಿ ಗುಂಡು ತುಂಬಿದೆ ಎಂದು ಪರ ಸ್ತ್ರೀಯರ ಮೇಲೆ ಕಾಮದ ಕಣ್ಣನ್ನು ಹಾಕಿ ದಕ್ಕಿಸಿಕೊಳ್ಳುತ್ತೇನೆಂದು ಧೈರ್ಯದಿಂದ ಈ ದಾಸನಿಗೆ ಎದುರಾಗಿ ನಿಂತರೆ ಬಂದೂಕಿ ಹಿಡಿಯುವುದಕ್ಕೆ ಕೈ ಇರುವುದಿಲ್ಲ, ಕಾಮ ತುಂಬಿದ ನಿಮ್ಮ ಕಣ್ಣುಗಳು ಇರುವುದಿಲ್ಲ. ಕಿತ್ತು ಹಾಕಿ ಬಿಡುತ್ತೇನೆ ಮಗನೇ. ಅಣ್ಣ ಬೇಡಣ್ಣ, ಇವನಿಗೇನು ಮಾಡಕ್ಕೆ ಹೋಗ್ಬೇಡ. ಯಾಕೆಂದರೆ ಈಗಾಗಲೇ ಈ ಕಾಮುಕನಿಂದ ಒಂದು ಹೆಣ್ಣಿನ ಬಾಳ ಹಾಳಾಗಿದೆ ಅಣ್ಣ. ಈಗೇನಾದರೂ ಇವನಿಗೆ ಏನಾದರೂ ಮಾಡಿದರೆ ಆ ಗರ್ಭಿಣಿಗೆ ಪೆಟ್ಟಾಗುತ್ತಣ್ಣ. ಬೇಡಣ್ಣ. ತುಂಬು ಗರ್ಭಿಣಿಯಾದ ಆ ಸೋಳೆಯನ್ನು ನನ್ನ ತಮ್ಮನಿಗೆ ಗಂಟು ಹಾಕಬೇಕೆಂದು ಹೊಂಚು ಹಾಕಿ ಕುಳಿತಿರುವಿರ ಬಡ ಭಿಕಾರಿಗಳ. ನಾಳೆ ಬೆಳಗಾದರೆ ಆ ಶೀಲ ಕಳೆದುಕೊಂಡ ಸೋಳೆಯನ್ನು ಈ ಸಮಾಜದ ಕಣ್ಣಿಗೆ ಕಾಣದ ಹಾಗೆ ಮಾಡ್ತೇವೆ. ಬಾ ಹೋಗೋಣ. ಅಣ್ಣ, ಈ ಕಾಮುಕರು ಹೇಳಿದ್ದನ್ನು ಮಾಡಿಯೇ ಮಾಡ್ತಾರಣ್ಣ. ಅದಕ್ಕೆ ಈಗ ನೀನು ನನ್ನ ದೇಹವನ್ನು ಕಾಪಾಡಿದ್ಯಾ, ಹೀಗೆ ಆ ಹೆಣ್ಣಿನ ಪ್ರಾಣವನ್ನು ನೀನೇ ಕಾಪಾಡಬೇಕಣ್ಣ. ಹೇಗಾದರೂ ಮಾಡಿ ಇವನ ತಮ್ಮನಿಂದ ಅವಳ ಕುತ್ತಿಗೆಗೆ ತಾಳಿ ಕಟ್ಟಿಸಿ ನಿನಗೆ ಪುಣ್ಯ ಪಡೆದುಕೊಂಡ. ಯಾಕಮ್ಮ ಈ ರೀತಿ ಮಾತನಾಡುತ್ತೀಯ ನೀನು? ತಾನು ಮಾಡಿದ ತಪ್ಪು ಒಪ್ಪಿಕೊಂಡು
ಆ ನಿರ್ಮಲನಿನ ಕೊರಳಿಗೆ ತಾಳಿ ಕಟ್ಟಿದರೆ ಸರಿ. ಇಲ್ಲ, ಆ ದುಷ್ಟ ದೇವರಾಜನ ಮನೆಗೆ ಹೊಕ್ಕು ಒತ್ತು ಎಳೆದುಕೊಂಡು ಬಂದು ತಾಳಿ ಕಟ್ಟಿಸಿ ಅವಳಿಗೊಂದು ಬಾಳು ಕೊಡಿಸುತ್ತೇನಮ್ಮ, ಬಾಳು ಕೊಡಿಸುತ್ತೇನೆ. ಹಾ ತಂಗಿ, ಈ ಸಂತೋಷದ ಸಂಭ್ರಮದಲ್ಲಿ ಈ ನಿನ್ನ ಅಣ್ಣನ ಕೈ ಹಿಡಿದು ಒಂದು ಹಾಡನ್ನು ಹಾಡಬಾರದೇ? ತಂಗಿಯರಲ್ಲಿ ಬಂದ ಜನ್ಮ ಜನ್ಮಗಳಗನು ಬಂದ, ಅಣ್ಣ ತಂಗಿಯರಲ್ಲಿ ಬಂದ ಜನ್ಮ ಜನ್ಮಗಳಗನು ಬಂದ. ನೆರಳು ಅವಾಗಲೆಂದು ಹರಸಿದೆ ಶುಭ ದಿನವೇ ಈ ರಾತ್ರಿ ಹಬ್ಬ ಬಂದಿತ್ತು, ಹೋದರಿಗೆ ಹೆಂಗೆ ಬರಬಹುದು ಈ ರಾತ್ರಿ ಸಾಕ್ಷಿ ಹೇಳಿತ್ತು. ಅಣ್ಣನ ಹುಟ್ಟಿದಾಕ್ಷಣ ತಂಗಿಯು ತಂಗಿಯು ಹುಟ್ಟಿದಾಕ್ಷಣ ಅಂದನ ಪದವಿಗೇರಿತು, ಗಂಡಿಗೆ ನೀನು ಅಲ್ಲ ಅಲ್ಲ ಅನ್ನೋದು ನನಗೆ ಹೋಗರ ನಮಗಾಗಿ ಎಲ್ಲ ನಿನಗಾಗಿ ತಾನು ದೀರ್ಘ ವಿಶ್ವಾಸವ. ಅಣ್ಣ ತಂಗಿಯರ ಈ ಬಂದ ಜನ್ಮ ಜನ್ಮಗಳಗನು ಬಂದ, ಅಣ್ಣ ತಂಗಿಯರ ಈ ಬಂದ ಜನ್ಮ ಜನ್ಮಗಳಗನು ಬಂದ. ಜೀವಕ್ಕೆ ತೆರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತೀವಿ. ರಕ್ಷಾ ಬಂಧನ ತಂಗಿಯರ ನೀ ಬಂದ ಜನ್ಮ ಜನ್ಮಗಳಗನು ಬಂದ, ದೇಹಕ್ಕೆ ನೆರಳು ತಾವಾಗಲೆಂದು ಹರಸುತ್ತೀವಿ.